ಹಾಯ್ ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಮಿನಿ ವ್ಲಾಗ್. ಬೆಳಗ್ಗೆನೆ ಮಮ್ಮಿ ಪಪ್ಪ ಸೇರ್ಕೊಂಡು ಚುರುಮುರಿ ಮಾಡಿದ್ರು. ಎಲ್ಲರೂ ಕುತ್ಕೊಂಡು ತಿಂದ್ವಿ. ಅದಾದಮೇಲೆ ನನ್ನ ತಂಗಿ ಏನೋ ಆರ್ಡರ್ ಮಾಡಿದ್ಲು, ಅದು ಬಂದಿತ್ತು. ಅನ್ಬಾಕ್ಸ್ ಮಾಡ್ತಾ ಕೂತಿದ್ಲು. ಏನಪ್ಪ ಅಂತ ನೋಡಿದ್ರೆ ಜರ್ನಲ್ ಬುಕ್. ಡೈಲಿ ಬರಿತಾಳ ಇಲ್ವಾ ಗೊತ್ತಿಲ್ಲ, ಬಟ್ ತೊಗೊಂಡು ಇಟ್ಕೊಂಡಿದ್ದಾಳೆ. ನನ್ನ ತಂಗಿಗೆ ಈ ಥರ ಸ್ಮಾಲ್ ಥಿಂಗ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಾದಮೇಲೆ ಕಾವ್ಯಕ್ಕ ಮನೇಲಿ ಇರಲಿಲ್ಲ, ಅದಕ್ಕೆ ಋತು ಅಕ್ಕ ಹೋಮ್ವರ್ಕ್ ಮಾಡ್ತೀನಿ ಅಂತ ಸರಿ ಮಾಡು ಅಂತ ಮಾಡಿಸ್ದೆ. ಈವ್ನಿಂಗ್ ಏನಾದರೂ ತಿನ್ನಬೇಕು ಅನಿಸ್ತಿತ್ತು ಅಂತ ಪನ್ನೀರ್ ಟಿಕ್ಕಾ ಮಾಡಿದ್ದೆ. ಇದ್ರ ರೆಸಿಪಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ. ತುಂಬ ಸಿಂಪಲ್ ಆ್ಯಂಡ್ ಈಸಿ ಆ್ಯಂಡ್ ಟೇಸ್ಟಿ ಕೂಡ. ನಾವೆಲ್ಲ ಪನ್ನೀರ್ ತಿಂತಿದ್ರೆ ಸರಿ ನನಗೂ ಬೇಕು ಅಂತ ಹಠ ಮಾಡ್ತಾ ಇದ್ದ. ಇದಾಗಿತ್ತು ನನ್ನ ದಿನ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಆ್ಯಂಡ್ ಕೀಪ್ ಸಪೋರ್ಟಿಂಗ್. ಲವ್ ಯು ಆಲ್. ಬಾಯ್. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.